ಮಯೂರಿಗೇನೋ ಕಡಿಮೆ ಆಗಿದೆ. ಅಂದ ಇದೆ, ಐಶ್ವರ್ಯ ಇದೆ, ಚೆನ್ನಾಗಿ ಓದ್ಕೊಂಡಿದ್ದಾಳೆ. ಅದಕ್ಕೂ ಮೀರಿ ನೀನು ಬೇಕು. ಪ್ರೀತಿ ಬೇಕಮ್ಮ. ಮಯೂರಿ ಮೇಲೆ ನನಗೆ ಪ್ರೀತಿ ಹುಟ್ಟಲ್ಲ. ಒಂದ್ ವೇಳೆ ಅವಳನ್ನ ಮದ್ವೆ ಆಗ್ಬೇಕಾಗಿ ಬಂದ್ರೆ ನಾನು ಸಾಯ್ತೀನೇನೋ ಹೊರತು ಮದುವೆ ಅಂತೂ ಮಾಡ್ಕೊಳ್ಳಲ್ಲ. ಲೇ, ನೀನಾಗಲ್ಲ ಅಂದ್ರೆ ಅದಕ್ಕೆ ಸಾಯೋದಕ್ಕೂ ಸಿದ್ಧವಾಗಿದ್ದಾಳೆ ಅಂತಂದ್ರೆ ಅವಳಿಗೆ ನಿನ್ ಕಂಡ್ರೆ ಅದೆಷ್ಟು ಇಷ್ಟ ಇದೆ ಅಂತ ಅರ್ಥ ಮಾಡ್ಕೊಳ್ಳೋ. ಕಲ್ಯಾಣಿ ಸಿಗ್ಲಿಲ್ಲ ಅಂದ್ರೆ ನಾನು ಸತ್ತೇ ಹೋಗ್ತೀನಿ. ಅಂದಮೇಲೆ ಕಲ್ಯಾಣಿ ಅಂದ್ರೆ ನನ್ಗೆ ಎಷ್ಟು ಇಷ್ಟ ಅಂತ ನೀವು ಅರ್ಥ ಮಾಡ್ಕೊಳ್ಳಿ ಅಪ್ಪ. ಕಲ್ಯಾಣಿ ಕಲ್ಯಾಣಿ ಕಲ್ಯಾಣಿ. ಹೇ ಪೃಥ್ವಿ, ಅಷ್ಟಕ್ಕೂ ಕಲ್ಯಾಣಿ ಎಲ್ಲಿದ್ದಾಳಂತ ನಿಂಗೆ ಗೊತ್ತಾ? ಗೊತ್ತಿಲ್ಲ. ಹೋಗ್ಲಿ, ಹೇಗಿದ್ದಾಳಂತ ಗೊತ್ತಾ? ಅದು ಕೂಡ ಗೊತ್ತಿಲ್ಲ. ಹೋಗ್ಲಿ, ಮದ್ವೆ ಮಾಡ್ಕೊಳ್ದೇನೆ ನಿನಗೋಸ್ಕರ ಕಾಯ್ತಾ ಇದ್ದಾಳೆ ಅಂತ ನೀನ್ ಗ್ಯಾರಂಟಿ ಕೊಡ್ತೀಯಾ? ಅಮ್ಮ, ಕಲ್ಯಾಣಿ ನನಗೋಸ್ಕರನೇ ಇರ್ತಾಳೆ ಹಾಗಂತ ನನ್ನ ಮನ್ಸು ಹೇಳ್ತಾ ಇದೆ ಅಮ್ಮ. ಅಂದ್ರೆ ಮಯೂರಿಗೆ ಕೊಟ್ಟಿರುವಂತ ಮಾತು ನಾನೆಲ್ಲಪ್ಪ ಕೊಟ್ಟೆ? ನೀವೆಲ್ಲ ಸೇರ್ ಕೊಡ್ಸಿದ್ದನ್ನ. ಅಷ್ಟಕ್ಕೂ ಇಷ್ಟ ಇಲ್ದಿರೋರ್ ಜೊತೆ ನೀವೆಲ್ಲ ಬಲವಂತವಾಗಿ ಮದ್ವೆ ಮಾಡಿಸಿದ್ರೆ ಎಷ್ಟು ದಿನ ಹ್ಯಾಪಿಯಾಗಿರೋಕ್ ಸಾಧ್ಯ ಅಪ್ಪ? ಪೃಥ್ವಿ, ಸಮಾಧಾನವಾಗಿ ಮಾತಾಡ್ತಾ ಇದ್ದೀನಿ ಅಂತ ಅನ್ಕೋಬೇಡ. ಈ ಮನೆ ಉಪ್ಪು ತಿಂದು ಬದುಕ್ತಾ ಇದೀವಿ. ಅವ್ರ ಮನ್ಸಿಗೆ ನೋವು ಮಾಡೋದು ನಮಗೆ ಒಳ್ಳೇದಲ್ಲ ಕಣೋ. ಹೋಗ್ಲಿ, ಇಲ್ಲಾಂದ್ರೆ ಒಂದು ಕೆಲಸ ಮಾಡೋಣವಾ? ಮಯೂರಿನ ನಿನ್ ಮದುವೆ ಆಗಿಲ್ಲ ಅಂತಂದ್ರೆ ನಾವು 3 ಜನ ಸೇರಿ ಸೂಸೈಡ್ ಮಾಡ್ಕೊಂಡು ಸತ್ತೋಗೋಣ. ಇದನ್ ಬಿಟ್ಟು ಬೇರೆ ದಾರಿ ಇಲ್ಲ ಪೃಥ್ವಿ. ಏನಮ್ಮ ನೀನು? ಹೌದು ಕಣೋ, ಇದೇ ಫೈನಲ್. ಇಲ್ಲಾಂದ್ರೆ ಬನ್ನಿ 3 ಜನ ಸೇರಿ ಸತ್ತು ಹೋಗೋಣ. ನೋಡು ಪೃಥ್ವಿ, ಈ ರೀತಿ ಯೋಚನೆ ಮಾಡೋದನ್ನ ಬಿಟ್ಟು ಎಲ್ಲ ಮರ್ತ್ಬಿಡು. ಹಾಲಕ್ ಬಾ, ನಿನಗೋಸ್ಕರ ಕಾಯ್ತಿರ್ತೀವಿ. ನಡಿ. ಭಗವಂತ, ನನ್ನ ಕಲ್ಯಾಣಿ ಎಲ್ಲಿದ್ದಾಳೆ? ವಕೀಲ್ ಸಾಹೇಬ್ರೆ, ನೀವಂದ್ರೆ ನನಗೆ ತುಂಬಾ ಇಷ್ಟ. ಆದ್ರೆ ನೀವು ಕಲ್ಯಾಣಿ ಮೇಲೆ ಇಟ್ಕೊಂಡಿರೋ ಆಸೆ ನನ್ ಗಡ್ಡ ಬರ್ತಿದೆ. ಆಸೆ ಪಡ್ಬೇಕು ಅಂದ್ರೆ ಒಂದ್ ಅರ್ಹತೆ ಇರ್ಬೇಕು. ನೀವು ಆಕಾಶ ಆದ್ರೆ ನಾನು ಭೂಮಿ. ದೂರದಿಂದ ನೋಡಿದ್ರೆ ಎರಡೂ ಒಂದಾಗಿರೋ ತರ ಕಾಣಿಸುತ್ತೆ. ಆದ್ರೆ ಎಷ್ಟು ದೂರ ಪ್ರಯಾಣ ಮಾಡಿದ್ರು ಅದೆರಡು ಒಂದಾಗಲ್ಲ ಅಂತ ಇವಾಗ ಗೊತ್ತಾಗ್ತಿದೆ. ಕಲ್ಯಾಣಿ, ಎಲ್ಲಿದೆಯಾ ನೀನು? ನನ್ನ ಜೀವನನ ನಿನಗೆ ಅರ್ಪಿಸ್ಬೇಕು ಅಂದ್ಕೊಂಡೆ. ಆದರೆ ಅವರೆಲ್ಲರೂ ಒಂದಾಗಿ ಆ ಮಯೂರನ್ನ ಮದುವೆ ಮಾಡ್ಕೊಳಕ್ಕೆ ಒಪ್ಸಿದ್ದಾರೆ. ನನಗೆ ನೀನಂದರೆ ಪ್ರಾಣ. ನಾನು ಮಯೂರನ್ನ ಮದುವೆ ಮಾಡ್ಕೊಳ್ಳಲ್ಲ. ಈಗ ನೀನು ಕಾಣಿಸ್ಕೋಬೇಕು ಅನ್ನೋ ಧೈರ್ಯ ನನಗಷ್ಟಿಲ್ಲ ವಕೀಲ್ ಸಾಹೇಬ್ರೆ. ಈಗ ನೀವು ಮಯೂರಿ ಅಮ್ಮವ್ರಿಗೆ ಸೇರಿದವರು. ನನ್ನ ನೆರಳು ಕೂಡ ನಿಮ್ಮ ಮೇಲೆ ಬೀಳಕ್ ಬಿಡಲ್ವೇನೋ.
ಕಲ್ಯಾಣಿ, ನನ್ನ ಹೃದಯ ಅನುಭವಿಸ್ತಾ ಇರೋ ನೋವು ನಿನ್ನ ಹೃದಯಕ್ಕೆ ಅರ್ಥ ಆಗ್ತಿದೆಯೋ ಇಲ್ವೋ, ಆದರೆ ನನ್ನ ಹೃದಯ ಒಡೆದು ಹೋಗುತ್ತೇನೋ ಅನ್ನಿಸ್ತಾ ಇದೆ ಕಲ್ಯಾಣಿ. ಒಂದೇ ಒಂದ್ಸಲ ಕಾಣಿಸ್ಕೋತೆ ಕಲ್ಯಾಣಿ. ನೀವು ಹೋಗಿ ಗೋವಿಂದ ಗೋವಿಂದ. ಗೋವಿಂದ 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 ಗೋವಿಂದ. ಅಮ್ಮ, ಅದು ಬಾವ ಅಲ್ವಾ? ಹೌದು, ಬಾ ಹೋಗಿ ನೋಡೋಣ. ಶಂಕು, ಕಾವೇರಿ ಅತ್ತೆ, ನೀವೇನಿಲ್ಲಿ? ನಾವಿಲ್ಲೇ ಮಹಾದೇವಿ ಅಮ್ಮವ್ರ ಮನೇಲಿ ಇದ್ದೀವಿ ಬಾವ. ಹೌದು, ನೀನೇನ್ ಬಾವ ಇಲ್ಲಿದ್ಯಾ? ಕಾಲೇಜಿಗೆ ಹೋಗ್ಲಿಲ್ವಾ? ಇಲ್ಲ ಕಾವೇರಿ, ಇವತ್ತು ಹಾಲಿಡೇ. ಅದಕ್ಕೆ ದೇವಸ್ಥಾನಕ್ಕೆ ಬಂದಿದ್ದೆ. ನೀನು ಅತ್ತೆ ನಾನು ಎಲ್ಲರೂ ಚೆನ್ನಾಗಿರ್ಬೇಕು ಅಂತ ದೇವ್ರ ಹತ್ರ ಬೇಡ್ಕೋತಾ ಇದ್ದೆ. ಅದಕ್ಕೆ ಬೊಟ್ಟು ಇಟ್ಕೊಂಡಿದ್ದೀನಿ ನೋಡು. ಹೌದು, ಅಲ್ಲೇನ್ ಮಾಡ್ತಿದ್ದೀರಾ ನೀವು? ಯಜಮಾನ್ರ ಹತ್ರ ಕೆಲ್ಸ ಇದೆ ಬಾವ. ಕಾವೇರಿನ ಕಲ್ಯಾಣಿ ಅಂತ ಗೊತ್ತಿಲ್ಲದೆ ಅವಳ ಮನೇಲಿ ಅವಳೇ ಕೆಲ್ಸದವಳಾಗಿದ್ದಾಳೆ. ಈ ವಿಷಯ ಇವ್ರಿಗೆ ತಿಳಿದೇ ಇದ್ರೇನೆ ಒಳ್ಳೇದು. ಮತ್ತೆ ಒಂದ್ ಫೋನ್ ಮಾಡ್ಬೋದಿತ್ತಲ್ವಾ? ಮಾಡೋಣ ಅಂತ ಅನ್ಕೊಂಡೆ ಬಾವ. ಅಂದ್ಹಾಗೆ ನಿನ್ ಫ್ರೆಂಡ್ ಇದಾರಲ್ವಾ ಊರಲ್ಲಿ, ಅವರು ರಾಜವಂಶಕ್ಕೆ ಸಂಬಂಧಪಟ್ಟಿರೋ ಒಂದ್ ಚೈನ್ ಕದ್ದು ಸಿಕ್ಕಾಕೊಂಡ್ರು. ಏನ್ ಹೇಳ್ತಿದ್ಯಾ ಕಾವೇರಿ? ಹೌದು ಬಾವ, ಮಾರ್ವಾಡಿ ಹತ್ರ ಅಡ ಇಟ್ಟಿದ್ರು. ಇವನ್ ಹೇಗ್ ಸಿಕ್ಕಾಕೊಂಡ? ಇವನ್ ನನ್ನ ಹೆಸರು ಹೇಳಿಲ್ಲ ತಾನೆ? ಹೇಳಿಲ್ಲ ಅನ್ಸುತ್ತೆ. ಹೇಳಿದಿದ್ರೆ ಇವಳು ಕೇಳಿರೋಳು. ಛೇ, ಅಂತವನ್ನ ನನ್ನ ಫ್ರೆಂಡ್ ಅಂತ ಹೇಳ್ಕೊಳಕ್ಕೂ ನಾಚಿಕೆ ಆಗುತ್ತೆ. ಚಿಚಿ, ಹೋಗ್ಲಿ, ಅದೆಲ್ಲ ಬಿಡಿ. ಹೌದು, ನೀವು ಊರಿಗೆ ಯಾವಾಗ ಹೋಗ್ತಿದ್ದೀರಾ ಅತ್ತೆ? 2 ದಿನದಲ್ಲಿ ಹೊರಡ್ತೀವಿ ಶಂಕು. ಮಯೂರಿ ಅಮ್ಮ ನಿಶ್ಚಿತಾರ್ಥ ನೋಡಿ ಹೊರಟೋಗ್ತೀವಿ. ಮಯೂರಿಗೆ ನಿಶ್ಚಿತಾರ್ಥನಾ? ಮಯೂರಿ ಅಮ್ಮ ಅವ್ರಿಗೆ ನಿಶ್ಚಿತಾರ್ಥನಾ? ಹೌದು ಬಾವ. ಮನೇಲಿ ತುಂಬಾ ಕೆಲ್ಸ ಇದೆ ಬಾವ. ಸರಿ ಕಾವೇರಿ, ನನಗೂ ಸ್ವಲ್ಪ ಕೆಲಸ ಇದೆ. ಒಬ್ಬರನ್ನ ಭೇಟಿ ಆಗ್ಬೇಕು, ಹೊರಡಿ. ಸರಿ, ಹುಷಾರು ಶಂಕು. ಬಾಯ್. ಸರಿ, ಬಾ ಹೋಗೋಣ. ಮಯೂರಿಗೆ ನಿಶ್ಚಿತಾರ್ಥನ? ನನಗೊಂದು ಮಾತು ಹೇಳಿಲ್ವಲ್ಲ ಅವಳು. ನಾನಿಲ್ಲಿ ಮಯೂರಿನ ಪ್ರೀತಿ ಮಾಡ್ತಾ ಹುಚ್ಚಿನ ತರ ತಿರುಗಾಡ್ತಿದ್ರೆ ಅವಳಲ್ಲಿ ಬೇರೆಯವನ್ನ ಮದ್ವೆ ಆಗ್ತಿದ್ದಾಳ. ಈ ಎಂಗೇಜ್ಮೆಂಟ್ ನಡೆಯಕ್ಕೆ ನಾನ್ ಬಿಡಲ್ಲ, ಹೇಗಾದ್ರೂ ತಡಿತೀನಿ. ಏ ಪೃಥ್ವಿ,
ನಿನ್ನ ಎಂಗೇಜ್ಮೆಂಟ್ ಉಂಗ್ರನ ಸೆಲೆಕ್ಟ್ ಮಾಡ್ತಾ ಇದ್ದೀವಿ. ನೀನು ಬಂದು ನೋಡಿದ್ರೆ ಚೆನ್ನಾಗಿರುತ್ತೆ. ನನ್ನ ಜೀವನದಲ್ಲಿ ಏನು ಇಷ್ಟ ಅಂತ ಕೇಳಲಿಲ್ಲ ಇವರು. ಈಗ ಉಂಗುರ ಸೆಲೆಕ್ಟ್ ಮಾಡೋದಕ್ಕೆ ಮಾತ್ರ ನನ್ನ ಇಷ್ಟ ಕೇಳ್ತಾ ಇದ್ದಾರೆ. ಏನಾಯ್ತು ಅಳಿ ಅಂದ್ರೆ? ನಿಮ್ಗೆ ಯಾವ ಥರದ ಉಂಗುರ ಇಷ್ಟ ಆಗತ್ತೆ ಅಂತ ನಮ್ಗಿಂತ ಚೆನ್ನಾಗಿ ನಿಮ್ಗೆ ಗೊತ್ತಲ್ವಾ? ಬನ್ನಿ, ಯಾವ್ದು ಬೇಕೋ ಸೆಲೆಕ್ಟ್ ಮಾಡಿ. ನೀವೇ ನೋಡಿ ಫೈನಲ್ ಮಾಡಿ. ಪೃಥ್ವಿ, ಏನ್ ಪೃಥ್ವಿ, ನಮ್ಮ ಎಂಗೇಜ್ಮೆಂಟ್ಗಿಂತನೂ ಮುಖ್ಯವಾದ ಕೆಲ್ಸನಾ? ಮದ್ವೆ ಆಗಕ್ ಮುಂಚೆನೆ ಹೀಗಿದ್ದಾರಂದ್ರೆ ಮದ್ವೆ ಆದ್ಮೇಲೆ ನೀನೇ ಸೆಲೆಕ್ಟ್ ಮಾಡ್ಬೇಕು. ಬಾ. ಕೂತ್ಕೋ ಪೃಥ್ವಿ, ಕೂತ್ಕೋ. ಕೂತ್ಕೋ ಅಂದ್ರೆ ಕೂತ್ಕೋ. ಕೂತ್ಕೊಳ್ಳೋ, ಕೂತ್ಕೋ. ಪೃಥ್ವಿ, ಇದು ಹೇಗಿದೆ? ಈ ತರ ಸಿಂಗಲ್ ಉಂಗ್ರ ಇದ್ರೆ ಬೇಡ, ಕಪಲ್ ಉಂಗ್ರ ಏನಾದ್ರೂ ಇದ್ರೆ ತೋರಿಸಿ. ತುಂಬಾ ಚೆನ್ನಾಗಿದೆ ಅಲ್ವಾ? ನನಗಂತೂ ಇವೆರಡು ಉಂಗ್ರನೂ ಇಷ್ಟ ಆಯ್ತು. ನಿನಗೆ ಯಾವ್ದು ಇಷ್ಟ ಆಯ್ತು? ಅಮ್ಮಮ್ಮ, ಒಂದ್ಸರಿ ಇಲ್ಲಿ ಬನ್ನಿ, ಇವೆರಡು ನೋಡಿ ಚೆನ್ನಾಗಿದ್ಯಾ ಅಂತ. ಪರವಾಗಿಲ್ಲಮ್ಮ, ನಿನಗಿಷ್ಟ ಆಗಿದ್ದನ್ನೇ ತಗೋ, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ. ಪೃಥ್ವಿ, ನೀನ್ ಹೇಳು. ನನಗಂತೂ ಎರಡೂ ಇಷ್ಟ ಆಯ್ತು. ನಿನ್ಗೆ ಯಾವ್ದು ಇಷ್ಟ? ಮಯೂರಿ, ನಿನ್ಗೆ ಯಾವ್ದು ಇಷ್ಟನೋ ಅದನ್ನು ತಗೋ, ನನಗೆ ಕೇಳಬೇಡ. ನೀವೆಲ್ಲರೂ ಇದ್ದೀರಲ್ಲ, ನಿಮ್ಗೆ ಇಷ್ಟ ಆಗಿದ್ದು ತಗೊಳ್ಳಿ. ಆಂಟಿ, ದೀಸ್ ಆರ್ ವೆರಿ ನೈಸ್ ಅಲ್ವಾ? ತುಂಬಾ ಚೆನ್ನಾಗಿದೆ ಮಯೂರಿ. ನನ್ ಸೊಸೆ ಸೆಲೆಕ್ಷನ್ ಅಂದ್ರೆ ಹೀಗಿರ್ಬೇಕು. ಅಮ್ಮಮ್ಮ, ಇಲ್ಲಿ ನೋಡಿ, ಚೆನ್ನಾಗಿದ್ಯಾ? ಚೆನ್ನಾಗಿದೆ. ದೊಡ್ಡಪ್ಪ, ಇಲ್ಲಿ ನೋಡಿ, ನಿಮ್ಗೆ ಯಾವ್ದು ಇಷ್ಟ ಆಯ್ತು? ನೋಡಿ ದೊಡ್ಡಪ್ಪ, ಕಲ್ಯಾಣಿಗೋಸ್ಕರ ನೋಡ್ತೀರಾ, ಮಯೂರಿಗೋಸ್ಕರ ನೋಡಲ್ವಾ? ನೋಡಿ ದೊಡ್ಡಪ್ಪ. ನೋಡಿ ದೊಡ್ಡಪ್ಪ, ನೋಡಿ. ನಾನು ಒಪ್ಕೊಳ್ಳಲ್ಲ, ನಾನು ಒಪ್ಕೊಳ್ಳಲ್ಲ ಈ ಮದುವೆಗೆ. ಅಯ್ಯೋ ಕಣ್ಣ, ಶಿವದೇವ, ಯಾಕೆ ಹೀಗಾಡ್ತಿದ್ಯಾ? ಅದಾಗಲ್ಲ, ಕಲ್ಯಾಣಿಗೆ ಮದುವೆ. ಶಿವ,
ನಂಗೆ ನಂಗೆ ಹೊಡಿತೀಯ? ಶಿವ, ನನ್ನ ಕ್ಷಮಿಸು ಕಂದ. ಹೋಗು ಹೋಗು. ಮಯೂರಿ ಈಗಷ್ಟೇ ಸತ್ತು ಬದುಕಿದ್ದಾಳೆ. ಅವಳು ಪೃಥ್ವಿನ ಪ್ರೀತಿಸ್ತಿದ್ದಾಳೆ. ಕಲ್ಯಾಣಿ ಬರ್ತಾ ಇದ್ರೆ ನಾವೇನ್ ಮಾಡಕ್ಕಾಗತ್ತ? ಕಲ್ಯಾಣಿ ಬರ್ತಾಳೆ ಬರ್ತಾಳೆ. ಇಲ್ಲ ಕಂದ, ಎಷ್ಟು ದಿನ ಅಂತ ಕಾಯೋದು? ಕಲ್ಯಾಣಿ ಎಲ್ಲಿದ್ದಾಳೋ ಯಾರಿಗೂ ಗೊತ್ತಿಲ್ಲ. ಆದ್ರೂ ಪರವಾಗಿಲ್ಲ, ನನ್ ಕಲ್ಯಾಣಿ ಬರ್ತಾಳೆ. ಪೃಥ್ವಿಗೂ ಮಯೂರಿಗೂ ಮದುವೆ ಮಾಡ್ತಿದೀವಿ ಅಂತ ಗೊತ್ತಲ್ವಪ್ಪ? ಹೀಗೆಲ್ಲ ಮಾಡೋದ್ ತಪ್ಪು ಕಣೋ. ಹೇಗ್ ನಡಿಬೇಕು ಅಂತ ಬರ್ತಿದ್ಯೋ ಹಾಗೆ ನಡೆಯುತ್ತೆ, ಸುಮ್ನಿರೋ. ಬೇಡ, ಹೀಗೆಲ್ಲ ಮಾಡೋದ್ ತಪ್ಪು ಕಣೋ, ತಪ್ಪು. ನೀವು ಮಾಡ್ತಿರೋ ತಪ್ಪು, ಇದನ್ನ ನಾನು ಒಪ್ಕೊಳ್ಳಲ್ಲ. ನನಗೆ ಏನು ಗೊತ್ತಿಲ್ಲ, ಪೃಥ್ವಿ ಮಾತ್ರ ನಮ್ ಕಲ್ಯಾಣಿನೇ ಮದುವೆ ಆಗ್ಬೇಕು. ಈ ಮದುವೆ ಆಗ್ಬಾರ್ದು, ಮಾಡ್ಲೂಬಾರ್ದು. ಹಾಗೆಲ್ಲ ಮಾತಾಡ್ಬೇಡ. ಪೃಥ್ವಿಗೂ ಮಯೂರಿಗೂ ಮದುವೆ ನಿಶ್ಚಯಿಸಿದೀವಲ್ಲ, ನೀನ್ ಹಾಗೆ ಮಾತಾಡಬಾರ್ದು. ಮಯೂರಿ, ಬಾಮ್ಮ ಇಲ್ಲಿ. ನಿಮ್ ದೊಡ್ಡಪ್ಪ ಕೋಪ ಮಾಡ್ಕೊಂಡಿದ್ದಾರೆ, ನೀನೇನು ಯೋಚನೆ ಮಾಡ್ಬೇಡ. ಇವನು ಕೋಪದಲ್ಲಿ ಹೀಗೆಲ್ಲ ನಡ್ಕೋತಿದ್ದಾನೆ. ನೀವ್ಯಾರು ಇದನ್ ಮನ್ಸ್ಗೆ ಹಾಕೋಬೇಡಿ. ಕಾವೇರಿ, ಶಿವದೇವನ್ನ ಒಳಗಡೆ ಕರ್ಕೊಂಡು ಹೋಗಮ್ಮ. ಮರ್ತು ಬಿಡೋಣ. ನಾವು ಉಳ್ದಿದ್ ಕೆಲ್ಸನೆಲ್ಲ ನೋಡೋಣ, ನಡೀರಿ. ಓಕೆ ಮಮ್ಮಿ. ನಿನ್ನಿಂದ ನಾನು ತುಂಬಾ ಸ್ಟ್ರಗಲ್ ಅನ್ಭವಿಸ್ತಾ ಇದ್ದೀನಿ. ನಿನ್ನಿಂದಾನೆ ಈ ಮನೇಲಿ ನಾನು ಮರ್ಯಾದೆ ಇಲ್ದಂಗ್ ಬದುಕ್ತಾ ಇದ್ದೀನಿ. ನಿನ್ನಿಂದಾನೆ ಪೃಥ್ವಿನ ಒಪ್ಸಕ್ಕೋಸ್ಕರ ನನ್ ಪ್ರಾಣ ಕಳ್ಕೊಳ್ಳೋವರೆಗೂ ಹೋಗಿತ್ತು. ನೀನಿಲ್ಲ ಅಂದ್ರು ನೋಡು, ಈ ದೆವ್ವದ ಬೊಂಬೆನ ನಿಮ್ಮಪ್ಪ ಇದನ್ನ ದೇವತೆ ತರ ನೋಡ್ಕೋತಿದ್ದಾನೆ. ನೀನ್ ನೋಡಿದ್ರೆ ನನಗ್ ಕೋಪ ಬರುತ್ತೆ. ನೀನು ಜೀವಂತವಾಗಿದ್ರೆ ನನಗೆ ಜಾಸ್ತಿ ತೊಂದ್ರೆ ಮಾಡ್ತೀನಿ ನಿನಗೆ.
ಅಯ್ಯೋ ನನ್ ಕಲ್ಯಾಣಿ ಅಯ್ಯೋ ಎಲ್ರು ಬನ್ನಿ ಕಲ್ಯಾಣಿ ಬೆಂಕಿ ಅಯ್ಯೋ ಕಲ್ಯಾಣಿ ಬೆಂಕಿ ಅಮ್ಮ ಬೆಂಕಿ ಕಲ್ಯಾಣಿ